ಉಸಿರಿಗೆ ಉಸಿರ ನೀಡುವ ಹೆಸರ ಶಕ್ತಿ ಎಂದರು ಅಮ್ಮ ನಿನಗಾಗಿ ನಿನಗಾಗಿ ಜಗವಿಹುದು ಋಣಿಯಾಗಿ ಜಗವಿಹುದು ಮನೆಯಲ್ಲಿ ಸುಖವಾಗಿಲ್ಲ ಕಣ್ರಿ ಅದಕ್ಕೆ ಕಾರಣ ಸುರೇಶ ಅದು ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರ ಅದಕ್ಕೆ ನಾನು ಏನು ಮಾಡಕಾಗುತ್ತೆ ಸರ್ ಆ ಸುರೇಶ ಕೊಂಬೋದಕ್ಕೆ ನೀವು ಕಾರಣ ಅಲ್ರಿ ನಿಮ್ಮ ಹತ್ರ ಕಪ್ಪು ಹಣ ಕೊಳ್ತು ಹೋಗುವಷ್ಟಿದ್ರೆ ಅದನ್ನ ತಗೊಂಡು ಹೋಗಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಡಿ ಅದನ್ನ ಬಿಟ್ಟುಬಿಟ್ಟು ಹೀಗೆ ಆ ಕಳ್ಳನ ಬಾಯಿಗೆ ಯಥೇಚ್ಛವಾಗಿ ಸುರಿತಾ ಇದ್ರೆ ಒಂದಲ್ಲ ಒಂದು ದಿನ ಅವನು ನಿಮ್ಮ ಸಾಮ್ರಾಜ್ಯಕ್ಕೂ ಬೆಂಕಿ ಬೆಂಕಿ ಹಚ್ಚತಾನೆ ನೋಡ್ತಾ ಇರಿ ನಂಬಿಕೆಗೆ ಯೋಗ್ಯನ ಎಲ್ಲಿದಿರಿ ನೀವು ಅಯೋಗ್ಯ ಕಂಡ್ರಿ ಅವನು ಶುದ್ಧ ಅಯೋಗ್ಯ ದುಡ್ಡುಗೋಸ್ಕರ ಯಾರ ತಲೆಯನ್ನು ಬೇಕಾದರೂ ಒಡೆಯುವಂತ ಜಾತಿಯ ಒಂದು ಕಟಕದ್ರಿಗಾದರೂ ಒಂದು ಚೂರು ದಯಾ ದಾಕ್ಷಿಣ್ಯ ಇದ್ದಾತು ಆದ್ರೆ ಈ ಸುರೇಶನಿಗೆ ಈ ಮಾತನ್ನ ವಾಪಸ್ ತಗೊಳ್ಳಿ ಸೀತಾರಾಮ್ ಅವನ ಮುಂದೆ ಕೋಟಿ ಕೋಟಿ ಸುರಿದ್ರು ಎಡಗಣ್ಣಿಂದಲೂ ನೋಡೋನಲ್ಲ ಅವನು ಹಾಗ ನೋಡಲ್ವಾ ವೆರಿ ಗುಡ್ ವೆರಿ ಗುಡ್ ಆಯ್ತು ಬಿಡಿ ಅವನಿಂದ ಸಂಪೂರ್ಣವಾಗಿ ಹಾಳಾದ ಮೇಲೆ ಐ ಮೀನ್ ಕೇರಾ ಫುಟ್ಪಾತ್ ಆದ ಮೇಲೆ ಆಮೇಲೆ ನೀವು ನನ್ನನ್ನು ಜ್ಞಾಪಿಸ್ಕೊಳ್ಳಿ ಅಥವಾ ಅದಕ್ಕೆ ಮೊದಲೇ ಏನಾದರೂ ನನ್ನ ಅಡ್ವೈಸ್ ಒಂದು ಚೂರು ಬೇಕು ಅಂತ ಅನ್ನಿಸಿದ್ರೆ ಯು ಆರ್ ಮೋಸ್ಟ್ ವೆಲ್ಕಮ್ ಯಾವಾಗ ಬೇಕಾದರೂ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಕೋತು ಹೌದಾ ಏನು ಎಷ್ಟು ದೂರ ಬಂದ್ಬಿಟ್ಟಿದ್ರಿ ಮಿಸ್ಟರ್ ಹೇಮಂತ್ ಸರ್ ಅದು ಇರಲಿ ಇರಲಿ ಒಳಗೆ ಬನ್ನಿ ಬಾಗಿಲಲ್ಲಿ ನಿಂತ್ಕೊಂಡು ಯಾಕೆ ಬೆ ಬೆ ಅಂತ ಇದ್ದೀರಿ ಬನ್ನಿ ಸರ್ ಒಂದಲ್ಲ ಎರಡಲ್ಲ 25 ಲಕ್ಷ ಸರ್ ಅವತ್ತೇ ನಾನು ನಿಮ್ಮ ಹತ್ರ ಬಂದಾಗಲೇ ಎಚ್ಚೆತ್ಕೊಂಡ್ಬಿಟ್ಟಿದ್ರೆ ಇವತ್ತಿನ ತಾಗತಿ ಬರ್ತಿರ್ಲಿಲ್ಲ ನೋಡಿದ್ರೆ ನೋಡಿದ್ರೆ ಅವತ್ತು ನಾನು ಯಾಕೆ ಅವನ ಬಗ್ಗೆ ಹಾಗೆ ಹೇಳಿದೆ ಅವನಿಗೂ ನನಗೂ ಏನು ಸಂಬಂಧ ನನಗೂ ನಿಮಗೂ ಏನು ಸಂಬಂಧ ಗುರುತು ಪರಿಚಯನೇ ಇಲ್ಲದೆ ಇರೋವಂಥ ಅವನು ಇದ್ದಕ್ಕಿದ್ದ ಹಾಗೆ ದಿಢೀರಂತ ಬಂದು ಒಬ್ಬನ ಬಗ್ಗೆ ಯಾಕೆ ಹೀಗೆಲ್ಲ ಹೇಳ್ತಾ ಇದ್ದಾನೆ ಅದರಲ್ಲಿ ಏನಾದರೂ ಹುರುಳಿದೆಯಾ ಅಂತ ಒಂದೇ ಒಂದು ಕ್ಷಣ ನೀವು ಆಲೋಚನೆ ಮಾಡಿ ಅವನ ಜಾತಕನ ತರಿಸ್ಕೊಂಡಿದ್ದರೆ ಇವತ್ತು ನಿಮಗೆ ಇಂಥ ಸ್ಥಿತಿ ಬರ್ತಾ ಇರಲಿಲ್ಲ So sad, so sad. ಆಯ್ತು ಈಗ ನನ್ನಿಂದ ಏನಾಗಬೇಕು ಹೇಳಿ ಸರ್ ಆ ಅಮೌಂಟ್ಗೆ ಅಕೌಂಟ್ ಇಲ್ಲ ಕಂಪ್ಲೇಂಟು ಕೊಡೋಕ್ಕಾಗಲ್ಲ ಹ್ಯಾಕ್ ಸರ್ ವಸೂಲಿ ಮಾಡೋದು ಅಯ್ಯರ ಅಲ್ರಿ ಆ ಕದ್ದಿದ್ದ ಕಳ್ಳನೇ ನಿಮ್ಮ ಮುಂದೆ ಬಂದು ನಿಂತಿದ್ದ ಅಂತಂದ್ರಲ್ರಿ ಅವನ್ನ ಕರ್ಕೊಂಡು ಹೋಗಿ ಆ ಸುರೇಶನ ಮುಂದೆ ನಿಲ್ಲಿಸಿ ಕುತ್ತಿಗೆ ಪಟ್ಟಿ ಹಿಡ್ಕೊಳ್ರಿ ಅದು ಅಷ್ಟು ಸುಲಭ ಆಗಿದ್ರೆ ನಾನು ಇಲ್ಲಿವರೆಗೂ ಚಪ್ಪಲಿ ಸವಿಸ್ಬೇಕಾಗಿರ್ಲಿಲ್ಲ ಅದು ಅಲ್ಲದೆ ಆ ಸುರೇಶ ಅವತ್ತು ಎಸ್ಕೇಪ್ ಆದವನು ಇವತ್ತಿನ ತನಕ ಫೋನಲ್ಲಿ ಕೂಡ ಸಿಗ್ತಿಲ್ಲ ಅವನ್ ಹ್ಯಾಗೋ ನಿಮ್ಗೆ ಗೊತ್ತು ಅಂದ್ರಲ್ಲ ಏನಾದರೂ ಐಡಿಯಾ ಕೊಡಿ ಸರ್ ಇಷ್ಟು ದಿನ ಆದಮೇಲೆ ದಿಢೀರ್ ಅಂತ ಬಂದು ಕೇಳಿದ್ರೆ ನಾನು ಏನ್ ತಾನೇ ಮಾಡೋದಕ್ಕಾಗತ್ತೆ ರೀ ಅವನೇನು ಆ ದುಡ್ಡನ್ನ ಇಷ್ಟು ದಿವಸ ಹಾಗೆ ಇಟ್ಕೊಂಡಿರ್ತಾನ ಒಂದು ವೇಳೆ ಇಟ್ಕೊಂಡಿರ್ತಾನೆ ಅಂತಂದ್ರು ಮನೇಲಿ ಇಟ್ಕೊಂಡಿರ್ತಾನ ಮನೆ ಆಯ್ತು
ನಾನು ನನ್ನ ಮಗಳಿಗೆ ಹೇಳ್ತೀನಿ ಅವನ ರೂಮನ ಒಂದು ಸಲ ತಲಾಶ್ ಮಾಡಿಸಿ ನಿಮ್ಮ ದುಡ್ಡು ನಿಮಗೆ ಸಿಗೋ ಹಾಗೆ ಮಾಡ್ತೀನಿ ಸರಿನಾ ಏನು ನಿಮ್ಮ ಮಗಳಿಗೆ ಹೇಳಿ ತಲಾಶ್ ಮಾಡ್ತೀರಾ ಅಂದ್ರೆ ನನ್ನ ದುಡ್ಡು ನನಗೆ ಸಿಗುತ್ತಾ ಗುರುಗಳೇ ಗುರುಗಳೇ ಅಷ್ಟು ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಈ ಬಡಪಾಯನ ಉಳಿಸಿ ಆಯ್ತು ಪಾಪ ಅಷ್ಟು ದೂರದಿಂದ ನೀವು ನನ್ನ ಸಹಾಯ ಕೇಳೋದಕ್ಕೆ ಬಂದಿದ್ದೀರಿ ಅಂದ ಮೇಲೆ ನಿಮಗೆ ನಿರಾಸೆ ಮಾಡಬಾರದು ಆಯ್ತು ಏನಾದರೂ ಮಾಡ್ತೀನಿ ಬಿಡಿ ಆದರೆ ನಾನು ಯಾವಾಗ ಏನು ಹೇಳಿದ್ರು ಅದನ್ನ ಚಾಚು ತಪ್ಪದೆ ನೀವು ಪಾಲಿಸಬೇಕು ಏನು ಖಂಡಿತ ಸರ್ ಈಗ ನಿಮ್ಮ ಮಾತನ್ನ ಮೀರೋದಕ್ಕಾಗುತ್ತಾ ಬರ್ತೀನಿ ಸರ್ ಬಾ ಥ್ಯಾಂಕ್ಸ್ ಥ್ಯಾಂಕ್ಸ್ ಅ ಲಾಟ್ ಈ ಸ್ಟುಡಿಯೋ ಎಲ್ಲಿ ಶಿಫ್ಟ್ ಆಗಿರಬಹುದು ಏನಾದರೂ ಐಡಿಯಾ ಇದೆಯಾ ಸರ್ ಎಲ್ಲೂ ಶಿಫ್ಟ್ ಆಗಿಲ್ಲ ಮೇಡಂ ಇದೇ ಸ್ಟುಡಿಯೋ ಸರ್ ಈ ಫೋಟೋದಲ್ಲಿರೋದು ಯಾರು ಅಂತ ಸ್ವಲ್ಪ ಹೇಳಕಾಗುತ್ತಾ ಅಡ್ರೆಸ್ ಏನೋ ಕರೆಕ್ಟ್ ಆಗಿದೆ ಬಟ್ ಸ್ಟೂಡಿಯೋ ಹೆಸರು ಬೇರೆ ಇದೆಯಲ್ಲ ನಂಗೂ ಅದೇ ಅರ್ಥ ಆಗ್ತಿಲ್ಲ ಒಳಗಡೆ ಹೋಗಿ ವಿಚಾರಿಸಿದ್ರೆ ಗೊತ್ತಾಗುತ್ತೆ ನಡಿ ಸರಿ ಎಕ್ಸ್ಕ್ಯೂಸ್ ಮೀ ಸರ್ ಎಸ್ ಮೇಡಮ್ ಇದೇ ಅಡ್ರೆಸ್ ಅಲ್ಲಿ ಮೊದಲು ಎಂಪೈರ್ ಸ್ಟುಡಿಯೋ ಅಂತ ಇತ್ತಲ್ವಾ ಯಾಕೆ ಮೇಡಮ್ ಸಂಭ್ರಮ ಫೋಟೋ ಕೊಡು ಈಗ ಈ ಸ್ಟುಡಿಯೋ ಎಲ್ಲಿ ಶಿಫ್ಟ್ ಆಗಿರಬಹುದು ಏನಾದರೂ ಐಡಿಯಾ ಇದೆಯಾ ಸರ್ ಎಲ್ಲೂ ಶಿಫ್ಟ್ ಆಗಿಲ್ಲ ಮೇಡಮ್ ಇದೇ ಸ್ಟುಡಿಯೋ ಹಾ ಹೆಸರು ಮಾತ್ರ ಬದಲಾಯಿಸಿದಿವಿ ಅಷ್ಟೇ ಹೆಸರು ಚೇಂಜ್ ಮಾಡಿ 16 ವರ್ಷ ಆಯ್ತು ಮೇಡಮ್ ಸದ್ಯ ನಾವು ಬೀದ್ ಬೀದಿ ಅಲಿಯೋ ತಪ್ಪು ಸರ್ ಈ ಫೋಟೋದಲ್ಲಿರೋದು ಯಾರು ಅಂತ ಸ್ವಲ್ಪ ಹೇಳಕಾಗುತ್ತಾ ಇಲ್ಲೇ ತೆಗೆಸಿರೋದಲ್ವಾ ಸರ್ ಇರಬಹುದು ಮೇಡಮ್ ನಮ್ಮ ಸ್ಟುಡಿಯೋಗೆ ಸಾವಿರಾರು ಜನ ಬಂದು ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ ಹಾ ಎಲ್ಲರನ್ನೂ ನೆನಪಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ ಅದು ಅಲ್ಲದೆ ಇದು ನಮ್ಮ ಅಪ್ಪನ ಕಾಲದ ಫೋಟೋ ಸಾರಿ ಮೇಡಮ್ ಆದ್ರೆ ಅಂಕಲ್ ಈ ಫೋಟೋನ ನಿಮ್ಮ ಸ್ಟುಡಿಯೋದಿಂದಲೇ ಗಿಫ್ಟ್ ಮಾಡಿರೋದು ಬೇಕಿದ್ರೆ ನೋಡಿ ಹೌದಮ್ಮ ನಮ್ಮ ಸ್ಟುಡಿಯೋದಿಂದಲೇ ಗಿಫ್ಟ್ ಕೊಟ್ಟಿರೋದು ಹಾ ಮೇಡಮ್ ಒಂದ್ ಕೆಲಸ ಮಾಡಿ ಈ ಫೋಟೋನ ಇಲ್ಲಿ ಕೊಟ್ಟೋಗಿ ನಮ್ಮ ತಂದೆ ಎಲ್ಲೂ ಬರಕಾಗಲ್ಲ ಆ ಈ ಫೋಟೋ ತಗೊಂಡು ನಮ್ಮ ತಂದೆಗೆ ತೋರಿಸ್ತೀನಿ ಗುರುತು ಹಿಡಿದ್ರು ಹಿಡಿಬಹುದು ನೋ ಪ್ರಾಬ್ಲಮ್ ಹಾಗೆ ಮಾಡಿ ಸರ್ ನಾವು ನಾಳೆ ಬರಬಹುದಾ ಬನ್ನಿ ಮೇಡಮ್ ಸ್ವಲ್ಪ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ವಿಚಾರಿಸಿ ಸರ್ ತುಂಬಾ ಇಂಪಾರ್ಟೆಂಟ್ ಆಯ್ತಮ್ಮ ಥ್ಯಾಂಕ್ ಯು ಸರ್ ಆಯ್ತು ಮೇಡಮ್ ಸಂಭ್ರಮ ನೋಡೋಣ ಈ ಫೋಟೋ ಯಾರ್ದು ಅಂತ ಗೊತ್ತಾದ್ರೆ ಏನಾದ್ರು ಕ್ಲೂ ಸಿಕ್ಕರೂ ಸಿಗಬಹುದು ಈಗ ನೀನ್ ಹೊರಡು ಸರಿ ಅಕ್ಕ ಬಾಯ್ ಹುಷಾರಾಗಿ ಹೋಗು ಸರಿ ಬಾಯ್ ಬಾಯ್ ಮುಟ್ಟಿದಿರೋ ಎನ್ನನು ರಂಗಯ್ಯ ಮುಟ್ಟಿದಿರೋ ಎನ್ನನು ಮುಟ್ಟಿದಿರೋ ಎನ್ನ ಮುಂಗಯ್ಯ ಸೆಳವಿಗೆ ಏ ಮುತ್ತು ರಂಗ ಮುಟ್ಟಿದಿರೋ ಎನ್ನನು
ಏನ್ ಡ್ಯಾಡ್ ಫುಲ್ ಜೋಶ್ ಅಲ್ಲಿ ಇದ್ದೀರಾ? ಏನ್ ಸಮಾಚಾರ? ಕಾರಣ ಇದೆ, ಬೆಟ್ಟದಷ್ಟಿದೆ. ವಾವ್, ಬೆಟ್ಟದಷ್ಟಿದ್ಯಾ? ಹಾಗಾದ್ರೆ ಫಸ್ಟ್ ನನಗೆ 10,000 ರೂಪಾಯಿ ಕೊಟ್ಟು ಆಮೇಲೆ ಬೆಟ್ಟನ ಅಗೆಯೋದಕ್ಕೆ ಶುರು ಮಾಡಿ. 10,000? ಏಕೆ ಇನ್ಯಾಕೆ ಖರ್ಚು ಮಾಡೋದಕ್ಕೆ ಬೇಡವಾ? ಯೋಚನೆ ಮಾಡಿ ಖರ್ಚು ಮಾಡೋ. ಯಾಕೆ ಡ್ಯಾಡ್ ಇಷ್ಟೊತ್ತು ಫುಲ್ ಜೋಶ್ ಆಗಿದ್ರಿ? ಏಕಾಏಕಿ ಒಳ್ಳೆ ಪಾಪರ ಆದವ್ರ ತರ ಆಡ್ತಾ ಇದ್ದೀರಲ್ಲ. ಯಾರ್ಯಾರ್ಗೋ ಲಕ್ಷಾಂತರ ರೂಪಾಯಿ ಕೊಟ್ಟು ಕಳ್ಕೋಬಹುದಂತೆ, ಆದ್ರೆ ನಾನು ನಿಮ್ ಸ್ವಂತ ಮಗಳು ದುಡ್ಡು ಖರ್ಚು ಮಾಡ್ಬಿಟ್ರೆ ಇದ್ದಕ್ಕಿದ್ದ ಹಾಗೆ ಸಂಕಟ ಶುರುವಾಗ ಹೋಗ್ಬಿಡುತ್ತೆ. ನಾನು ಅದನ್ನೇ ಮಾತಾಡೋಣಂತಿದ್ದೆ ಚಿಂಟು. ನೋಡು, ನಾನು ಅಷ್ಟು ಸುಲಭವಾಗಿ ಯಾಮಾರೋನಲ್ಲ. ಅದರಲ್ಲೂ ಈ ದುಡ್ಡು ಕಾಸಿನ ವಿಷಯದಲ್ಲಂತೂ ತಲೆ ಮೇಲೆ ತಲೆ ಬೀಳಿ. ಯಾಮಾರೋ ಜಾಯಮಾನನೇ ನಂದಲ್ಲ. ಚಿಂಟು, ಆ 25 ಲಕ್ಷ ಹೊಡ್ಕೊಂಡು ಹೋದ ಅಂತ ಹೇಳಿದ್ನಲ್ಲ, ಯಾರು ಅಂತ ಗೊತ್ತಾ? ನೀವೇ ಹೇಳಿದ್ರಲ್ಲ ಡ್ಯಾಡ್, ಆ ಸುರೇಶ ಅಂತ. ಅದು ಆಗ. ಈಗ ನಿನ್ ಡ್ಯಾಡಿ ಏನ್ ಹೇಳ್ತಾರೆ ಗೊತ್ತಾ? ಆ ಸುರೇಶ ಅಪ್ಪಟ ಬಂಗಾರ. ಯಾರ್ದೋ ಮಾತು ಕೇಳಿ ಆ ಹುಡುಗನ್ನ ಅನ್ಯಾಯವಾಗಿ ಅನುಮಾನಿಸ್ಬಿಟ್ನಲ್ಲ ಅಂತ ವ್ಯಥೆ ಆಗ್ತಿದೆ ಕಣೋ. ಹಾಗಾದ್ರೆ ಸುರೇಶ್ ಅವರು ಅಪ್ಪಟ ಬಂಗಾರನ? ಅದಕ್ಕೇನಾ ತಾವ್ ಇಷ್ಟೊಂದು ಖುಷಿಯಾಗಿರೋದು? ಡ್ಯಾಡಿ, ನಿಮಗೆ ವಯಸ್ಸಾಯ್ತಾ ಹೊರತು ಬುದ್ಧಿ ಮಾತ್ರ ಒಂದಷ್ಟು ದಿವಸ ಹಾಡು ಹೊಗಳೋದು, ಇದಕ್ಕಿದ ಹಾಗೆ ಕಳ್ಳನ ಪಟ್ಟ ಕಟ್ಬಿಡೋದು, ಆಮೇಲೆ ಪಟ್ ಅಂತ ಆ ಪಟ್ಟದಿಂದ ಕೆಳಗಡೆ ಇಳಿಸಿ ಶಾಲ್ ಹೊತ್ತಿಸಿ ಸನ್ಮಾನ ಮಾಡ್ಬಿಡೋದು. ಇದನ್ನೆಲ್ಲ ನಿಮ್ಮಂತ ಬಿಸ್ನೆಸ್ ಮನ್ಗಳು ಮಾತ್ರ ಮಾಡೋದಕ್ ಸಾಧ್ಯ. ನಾನ್ ಹೇಳ್ತಿರೋದು 16ನೇ ಸತ್ಯ ಕಣೋ. ನನ್ನ ಕಣ್ಣಾರೆ ನೋಡಿದ ಮೇಲೆ ನನಗೂ ನಂಬಿಕೆ ಬಂದದ್ದು. ನಿಜವಾಗ್ಲೂ ಆ ದುಡ್ಡಿಗೂ ಸುರೇಶಿಗೂ ಯಾವ ಸಂಬಂಧನೂ ಇಲ್ಲ. ಅವತ್ತು ನನ್ನ ಹತ್ರ ಬಂದು, ಸುರೇಶ ಯೋಗ್ಯನಲ್ಲ, ನಂಬಿಕೆಗೆ ಅರ್ಹನಲ್ಲ, ಅವನನ್ನು ನಂಬಬೇಡಿ ಅಂತ ನನ್ನ ಬ್ರೇನ್ ವಾಶ್ ಮಾಡೋಕೆ ಬಂದಿದ್ದ ಅಂತ ಹೇಳಿದ್ನಲ್ಲ, ಆ ಸೀತಾರಾಮ್ ಅವಂದೇ ಎಲ್ಲ ಈ ಕಿತಾಪತಿ. ಯಾರನ್ನು ಛೋ ಬಿಟ್ಟು ಬ್ರೀಫ್ ಕೇಸ್ ಎಗರಿಸೋ ನಾಟಕ ಆಡಿ ಇವನ್ನ ಸಿಕ್ಕಿ ಹಾಕಿಸ್ಬೇಕು ಅಂತ ನೋಡ್ದ. ಪಾಪ ಸುರೇಶ, ಇವನ ಟೈಮು ಕೆಟ್ಟಿತ್ತು. ನಾನೇ ಅವನನ್ನು ಅನುಮಾನಿಸ್ಬಿಟ್ಟೆ. ಇನ್ನು ಅವನ ಸಹವಾಸವೇ ಬೇಡ ಅಂತ ನೋಟ್ರಲ್ಲಿ ಒಂದು ಫೋನ್ ಬಂತು. ನಾನು ಕಟ್ ಮಾಡಿದೆ. ತಿರ್ಗಾ ಫೋನ್ ಬಂತು. ಸರ್, ನೀವು ಸ್ವಲ್ಪ ಫ್ರೀ ಮಾಡಿಕೊಂಡು ನಾನು ಹೇಳಿ ಜಾಗ ಬನ್ನಿ, ನಿಮಗೆ ಕೆಲವು ಇಂಪಾರ್ಟೆಂಟ್ ದೃಶ್ಯಗಳನ್ನ ತೋರಿಸ್ಬೇಕು. ಸರಿ. ಅಲ್ಲಯ್ಯ, ಮನೆ ಒಳಗೆ ಬರ್ತಿದ್ದಾಗೆ ಸೀದಾ ನಮ್ಮ ಭಾವನ ಹತ್ರ ಹೋಗಿ ದಿಢೀರ್ ಅಂತ ದುಡ್ಡು ಕೇಳ್ಬಿಡದ? ತಪ್ಪೇನಣ್ಣ, ಆ ಸೂಟ್ ಕಾಸು ಹೊಡ್ಕೊಂಬಂದ್ರೆ ಅದಕ್ಕೆ ಅಲ್ವಾ? ಏಯ್, ಇನ್ನೂ ಅಣ್ಣ ಪಣ್ಣ ಅನ್ಕೊಂಡು ಇಲ್ಲೇ ಕಣಕಣ ಬಿಟ್ಕೊಂಡು ನಿಂತಿದ್ರೆ ನನ್ನ ಅಸಲಿ ಟ್ರೀಟ್ಮೆಂಟ್ ಶುರು ಮಾಡಬೇಕಾಗತ್ತೆ. ಆಯ್ತು, ನಾನು ನನ್ನ ಮಗಳಿಗೆ ಹೇಳ್ತೀನಿ. ಅವನ ರೂಮನ್ನು ಒಂದು ಸಲ ತಲಾಶ್ ಮಾಡಿಸಿ ನಿಮ್ಮ ದುಡ್ಡು ನಿಮಗೆ ಸಿಗೋ ಹಾಗೆ ಮಾಡ್ತೀನಿ, ಸರಿನಾ? ಈಗ ಹೇಳು, ಇದರಲ್ಲಿ ಸುರೇಶಿಂದ ಏನಾದರೂ ತಪ್ಪಿದೆಯಾ? ಹೇಳ್ತೀನಿ, ಆದ್ರೆ ಮೊದಲು 10,000 ರೂಪಾಯಿ ಕೊಡಿ. ಮೊದಲು ಹೇಳು. ಮೊದಲು ದುಡ್ಡು. ಸರಿ. ಥ್ಯಾಂಕ್ಸ್ ಡ್ಯಾಡ್, ಬಾಯ್. ಇದೇ ಮತ್ತೆ ಆಗಲ್ಲ ನೋಡು. ತಪ್ಪ್ಯಾರ್ದು ಸರಿ ಯಾರ್ದು ಹೇಳ್ತೀನಿ ಅಂತ ಹೇಳಿ ದುಡ್ಡು ಕೈ ಸಿಕ್ಕ ತಕ್ಷಣ ಹೊರಟೋಗಿ ಬಿಡೋದ? ಹೋಗು ಹೋಗು. ಎಲ್ಲಿಗೆ ಹೋಗ್ತೀಯ? ಮತ್ ಬಂದೆ ಬರ್ತೀಯ? ಡ್ಯಾಡ್, ಅವ್ನು ತಪ್ಪು ಮಾಡಿದಾನೋ ಇಲ್ವೋ ಅದೆಲ್ಲ ನನಗೆ ಬೇಕಾಗಿಲ್ಲ. ಆದ್ರೆ ನೀವಂತೂ ತಪ್ಪ ಮೇಲೆ ತಪ್ಪು, ತಪ್ಪ ಮೇಲೆ ತಪ್ಪು ಮಾಡ್ತಾನೆ ಇದ್ದೀರಾ. ಬೇಡ ಬೇಡ ಅಂದ್ರು ಅವನನ್ನ ನನ್ ಕುತ್ತಿಗೆ ಕಟ್ಟೋ ಪ್ಲಾನ್ ಮಾಡ್ತಿದ್ದೀರಾ ಚಿಂಟು. ಎಸ್ ಡ್ಯಾಡ್, ಆ 25 ಲಕ್ಷ ಕಳ್ಕೊಂಡಿದ್ದು, ಆ ಸೀತಾರಾಮು, ಆ ಕಳ್ಳ, ಇದೆಲ್ಲ ದೊಡ್ಡ ನಾಟಕಬಾಜಿ. ನೀವೇ ಡೈರೆಕ್ಟ್ ಮಾಡಿದ ಅದ್ಭುತ ಬೀದಿ ನಾಟಕ. ಅವನ ಮೇಲೆ ಕೋಪ ಮಾಡ್ಕೊಂಡ ಹಾಗೆ ಮಾಡಿ
ಕಳ್ಳ ಅಂತ ಬೈದು ನನ್ನ ರಿಯಾಕ್ಷನ್ ಹೇಗಿರ್ಬೋದು ಅಂತ ಟೆಸ್ಟ್ ಮಾಡಿದ್ರು. ಆ ನೆಪದಲ್ಲಾದ್ರೂ ಅವನ್ನ ಮೀಟ್ ಮಾಡಿ ಅವನ ಮೇಲೆ ಕನ್ಸರ್ನ್ ತೋರಿಸಿ ಕನ್ವಿನ್ಸ್ ಮಾಡಿ ಮನೆಗೆ ಕರ್ಕೊಂಡು ಬಂದು ಲವ್ ಮಾಡ್ತೀನೇನೋ ಅಂತ ಅಂದ್ಕೊಂಡಿದ್ರು ಅಲ್ವಾ? ಡ್ಯಾಡ್, ನಿಮ್ಮ ನಾಟಕದಲ್ಲಿ ನನ್ನನ್ನು ಹೀರೋಯಿನ್ ಮಾಡಬೇಕು ಅಂತ ನೀವು ಎಷ್ಟೇ ಪ್ರಯತ್ನ ಪಟ್ಟರು ಅದು ಮಾತ್ರ ಸಾಧ್ಯ ಇಲ್ಲ. ಬರ್ತೀನಿ. ನಿಮ್ಗೊಂದು ವಿಷಯ ಗೊತ್ತಾ? ಅವನು ನೀವ್ ತಿಳ್ಕೊಂಡಿರೋ ಅಷ್ಟು ಇನ್ನಸೆಂಟ್ ಖಂಡಿತ ಅಲ್ಲ. ಶಕ್ತಿ ನನಗಿಲ್ಲಪ್ಪ, ಅವನಿಗೀಗಲೇ ವಿಷಯ ಹೇಳೋದೇ ಬೇಡ. ಒಂದಷ್ಟು ದಿನ ಕೆಲಸದ ವಿಷಯ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ನೀನ್ ಗುಟ್ಟ ಕೆಲ್ಸಕ್ಕೆ ಹೋಗಿ ಬಂದು ಮಾಡೋ. ಇದೇ ನಿನ್ ಕೊನೆ ಮಾತಾ? ಹೌದು, ಈಗಾಗಲೇ ನಿನ್ ತಂದೆ ದೆಸೆಯಿಂದ ಸಾಕಷ್ಟು ಅನುಭವಿಸಿದೀವಿ. ಮತ್ತೆ ನಿನ್ ತಂದೆ ಹತ್ರ ಸಿಕ್ಕಾಕೊಳ್ಳೋದು ನಂಗೆ ಇಷ್ಟ ಇಲ್ಲ. ನೀನು ಇಲ್ಲಿಗೆ ಮರೆತ್ಬಿಡು. ಏನು? ನಮ್ಮಿಬ್ಬರು ವಿಷಯ ಇನ್ನೂ ಇತ್ಯರ್ಥ ಆಗಿಲ್ಲ, ನಾವು ಊಟಕ್ಕೆ ಬರಲ್ಲ. ಇನ್ನೇನು ಇತ್ಯರ್ಥ ಆಗ್ಬೇಕು ಸುನೀಲ್? ಇವಳು ತಂದೆ ಹತ್ರ ಕೆಲಸ ಮಾಡೋದಕ್ಕೆ ನನ್ನ ಅನ್ಸೋಪ್ತಿಲ್ಲ. ಇದೇನೋ ಹೊಸ ತಗಾದೆ ನಿಂದು. ಆಗ್ಲೇ ಹೋಗ್ತೀನಿ ಅಂತ ಒಪ್ಕೊಂಡಿಯಲ್ಲ. ಒಪ್ಕೊಂಡೆ, ಆದ್ರೆ ನಿನ್ ಬಲ್ವಂತಕ್ಕೆ. ಆಮೇಲೆ ಯೋಚನೆ ಮಾಡಿದೆ, ಮತ್ತೆ ಇವರಪ್ಪನ ಹಂಗಲ್ ಸಿಕ್ಕಾಕೊಂಡ್ರೆ ಸುರೇಶ್ ಅಣ್ಣ ಸುಮ್ಮನಿರ್ತಾನೆ, ಹುರಿದು ಮುಗ್ಬಿಡ್ತಾನೆ. ಓನ್ ಬೈಗ್ ಆಹಾರ ಆಗೋದ್ಕಿಂತ ಸಾಯೋದೇ ಮೇಲು. ಇರಪ್ಪ ವರ್ಸೆ ಅಂದ್ರೆ ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನೋ ಹಾಗೆ ನಿನ್ ಹಣೆ ಬರದಲ್ಲಿ ಹೆಂಡತಿ ದುಡ್ದು ಹಾಕೋ ಯೋಗ್ಯತೆ ಇಲ್ಲ ಅಂದ್ರೆ ಯಾರೇನ್ ಮಾಡಕ್ಕಾಗುತ್ತೆ? ಸುಮ್ನೆ ಆಗದ ಹೋಗೋದ್ ವಿಷಯ ತಲೆ ಕೆಡಿಸ್ಕೊಂಡು ನೀವ್ಯಾಕ ಉಪವಾಸ ಇರ್ತೀರಾ? ಹೋಗಿ ಊಟ ಮಾಡಿ, ಎಲ್ಲರೂ ನಿಮ್ಗೋಸ್ಕರ ಕಾಯ್ತಾ ಇರ್ತಾರೆ. ಪಾಪ, ನೀವಿಬ್ರು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ಹೇಳ. ಅಯ್ಯೋ ಖಂಡಿತ ಹೇಳಿ. ನಾವಿಬ್ರು ತಪ್ಪಾಗಿ ಭೂಮಿ ಮೇಲೆ ಹುಟ್ಟಿದೀವಿ, ತಪ್ಪಾಗಿ ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದೀವಿ, ತಪ್ಪಾಗಿ ಒಂದೇ ಸುರಡಿ ಬದುಕ್ತಾ ಇದೀವಿ, ಒಬ್ರನ್ನೊಬ್ರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀವಿ. ಇನ್ ನೀವೇನಾದ್ರೂ ಹೇಳಿದ್ರೆ ಹೊಸದಾಗಿ ತಪ್ಪರ್ಥ ಮಾಡ್ಕೊಳ್ಳೋದಿಕ್ಕೆ ಏನೂ ಇಲ್ಲ. ಹೇಳಿ. ಹೇಳಕ್ಕ ಇವಳ್ದಿದ್ದಿದೆ, ನೀನು ಧೈರ್ಯವಾಗಿ ಹೇಳು. ವರ್ಕಲ್ ಬಾಯಿಗೆ ಯಾರ ತಾನೇ ಹೊಲಿಗೆ ಹಾಕಕ್ಕಾಗುತ್ತೆ? ಯಾರು ಏನ್ ಬೇಕಾದ್ರೂ ತಿಳ್ಕೊಳ್ಳಿ, ನನ್ಗನ್ಸಿದ್ದನ್ನ ನಾನು ಹೇಳ್ತೀನಿ, ತಗೊಳ್ಳೋದು ಬಿಡೋದು ನಿಮ್ಮಿಷ್ಟ. ಸುನೀಲ್, ಅನುಷ್ಕಾ ಹೇಳ್ದ ಹಾಗೆ ನೀನು ಅವ್ರ ಅಪ್ಪನ ಹತ್ರನೇ ಕೆಲ್ಸಕ್ಕೆ ಹೋಗು. ಸುರೇಶನ್ ವಿಷಯ ತಾನೆ, ಅದನ್ನ ನನಗ್ ಬಿಡು. ಅಬ್ಬಾ, ಈ ಮಾತ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ಆಯ್ತಲ್ಲ ಸುನೀಲ್, ಸುರೇಶನ್ ರಾಯಭಾರಿನೇ ಅಶ್ಯೂರೆನ್ಸ್ ಕೊಟ್ಟಾಯ್ತು, ಅದನ್ನೇ ತಾನೆ ನೀನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದು. ಇವಳು ಹೇಳಿದ ಮಾತ್ರಕ್ಕೆ ಒಂದು ಸುಮ್ಮನೆ ಆಗ್ತಾನಂದ್ರೆ ನಾನು ನಂಬಲ್ಲ. ಅವನು ಯಾವತ್ತಿದ್ರು ನಮ್ಮನ್ನ ಹಂಗ್ಸೋನೆ. ನಿಮ್ಮ ಅಪ್ಪ ನಮ್ಮ ಅಣ್ಣನ ಮಧ್ಯೆ ಹಣ್ಗಾಯಿ ನೀರ್ಗಾಯಿ ಆಗ್ತಿರೋನು ನಾನು. ಸ್ವಲ್ಪ ನನ್ನ ಬಗ್ಗೆ ಯೋಚನೆ ಮಾಡು, ಬರೀ ನಿನ್ ಬೇಳೆ ಬೆಳೆಸ್ಕೋದ್ರೆ ಕಾಲ ಕಳಿಬೇಡ. ನಿನ್ನ ಬೆಳೆಸೋ ಶಕ್ತಿ ನನಗಿಲ್ಲಪ್ಪ, ಅವನಿಗೀಗಲೇ ವಿಷಯ ಹೇಳೋದೇ ಬೇಡ. ಒಂದಷ್ಟು ದಿನ ಕೆಲಸದ ವಿಷಯ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ನೀನ್ ಗುಟ್ಟ ಕೆಲ್ಸಕ್ಕೆ ಹೋಗಿ ಬಂದು ಮಾಡೋ. ಏನು ಗುಟ್ಟಾಗಿ ಹೋಗ್ಬೇಕಾ? ಯಾಕೆ, ನಾನ್ಯಾಕೆ ಕಳ್ಳನ ತರ ಹೋಗ್ಬೇಕು? ನನಗದೆಲ್ಲ ಇಷ್ಟ ಆಗಲ್ಲ. ಇಷ್ಟ ಆಗದೆ ಹೋದ್ರು ಕಷ್ಟಪಟ್ಟು ಹೋಗ್ಲೇಬೇಕು ಸುನೀಲ್. ಈಗಾಗಲೇ ಮನೆಯಲ್ಲಿ ಎದ್ದಿರೋ ಅಸಮಾಧಾನದ ಹೋಗೆ, ಶೋಭಾ ಆಂಟಿ ಮನೆ ಬಿಟ್ಟು ಹೋಗಿರೋದು, ಇದೆಲ್ಲ ಇನ್ನು ಸುರೇಶಕ್ಕೆ ಗೊತ್ತಿಲ್ಲ.
ಅದನ್ನೆಲ್ಲ ಅವನಿಗೆ ನಿಧಾನವಾಗಿ ತಿಳಿ ಹೇಳಬೇಕು ಕಣೋ. ಎಲ್ಲ ಸೆಟ್ರೇಟ್ ಆಗಬೇಕು ಅಂದ್ರೆ ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕು, ಅರ್ಥ ಮಾಡ್ಕೋ. ಅನುಷ್ಕಾ ನೀನೇನು ಹೇಳ್ತೀಯ, ಇವನು ನಿಮ್ಮ ತಂದೆ ಹತ್ರ ಕೆಲಸಕ್ಕೆ ಹೋಗೋದು ಇಂಪಾರ್ಟೆಂಟೋ ಅಥವಾ? ನನಗೆ ಓಕೆ, ಆದರೆ ನಂದು ಒಂದು ಕಂಡೀಷನ್ ಇದೆ. ನಾವಾಗ ನಾವೇ ಇವನ ಕೆಲಸದ ಬಗ್ಗೆ ಹೇಳಕ್ ಹೋಗಲ್ಲ. ಅದೇ ಥರ ಈ ಮನೆಯವರು ಇವನು ಎಲ್ಲಿ ಕೆಲಸಕ್ಕೆ ಹೋಗ್ತಿದ್ದಾನೆ ಅಂತ ಕೇಳಬಾರ್ದು. ಯಾಕಂದ್ರೆ ನಾಳೆ ಯಾರಾದರೂ ಕೇಳಿದ್ರೆ ಹೇಳದೇ ಇರೋಕ್ಕಾಗಲ್ಲ ನೋಡಿ. ನನ್ನ ಈ ಕಂಡೀಷನ್ ನಿಮಗೂ ಓಕೆ ಅಂದರೆ ನೀವು ಹೇಳಿ ನನಗೂ ಓಕೆ. ಅನುಷ್ಕಾ ನಿನ್ ಕಂಡೀಷನ್ಸ್ ಒಪ್ಪಿದ್ದೀನಿ, ಈಗಲಾದ್ರೂ ಊಟಕ್ಕೆ ಬರ್ತೀರಾ? ಬಾ ಹೋಗೋಣ. ನನಗೆ ಸ್ವಲ್ಪ ಮೂಡ್ ಸರಿ ಇಲ್ಲ, ಊಟ ಇಲ್ಲಿಗೆ ಕಳ್ಸ್ಕೊಡಿ. ನಾನು ನನ್ನ ಮಗಳಿಗೆ ಹೇಳ್ತೀನಿ, ಅವನ ರೂಮನ್ನು ಒಂದು ಸಲ ತಲಾಶ್ ಮಾಡಿಸಿ ನಿಮ್ಮ ದುಡ್ಡು ನಿಮಗೆ ಸಿಗೋ ಹಾಗೆ ಮಾಡ್ತೀನಿ, ಸರಿನಾ? ಸರ್, ಈ ಫೋಟೋದಲ್ಲಿರೋದು ಯಾರು ಅಂತ ಸ್ವಲ್ಪ ಹೇಳಕ್ಕಾಗತ್ತಾ? ಒಂದಷ್ಟು ದಿನ ಕೆಲಸದ ವಿಷಯ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ನೀನ್ ಗುಟ್ಟ ಕೆಲ್ಸಕ್ಕೆ ಹೋಗಿ ಬಂದು ಮಾಡೋ.